Morning, children. Today I am going to explain the sixth lesson for the first kingdoms of India. So, in India, 600 BC is very important period in the history of India because there is some powerful Mahajanapadas. That means republics and monarchies ruled in that period. So there are so many Janapadas and Mahajanapadas ruled in that period. So that period is called Age of Janapadas and Mahajanapadas. They ruled in some areas and they contributed their own art and architecture, administration, etc. And they gave in that period there is a lot of changes took place in social, political and economic life during this period. So in this lesson learn what is the importance of 600 BC. Who are the important Janapadas, who are the important kingdoms of India. Understood? So first you learn about Janapadas and Mahajanapadas. So in previous class we learn about the Vedic period, later Vedic period. The Aryans and settled in Ganga Valley, they were divided into Janas and tribes. So each of them was ruled by the king called Rajan. Some of the Janas grew in size and power and powered by the big sacrifice performed by their Rajans. And they came to be known as Janapadas. Literally meaning the footfold of the tribe. Some Janapadas such as Magadha, Kosala, Avanti became the more important than the others and were recognized as Mahajanapadas understood? So by the 6th century BC there were 16 Mahajanapadas, out of which Magadha emerged as the mighty one. Most Mahajanapadas were monarchies and thou come were republic as well. Understood? So there are 16 Mahajanapadas in the early 6th century BC. Which are the 16 Mahajanapadas and where they ruled? Angas, Anga, Magadha, Kashi, Kosala, Vizzi, Arvazi, Mala, and Chedi, Vasta, Kuru, Panchala, Mastya, Surasena, Asmaka, Avanti, Gangadhara, Kamboja. So these are all the important Mahajanapadas in the 6th century BC. Bagalpura, Angas ruled in Bagalpura and Mangrai in Mahabihara. Magadha's Patna and Gaya in Bihar. Kashi, Varanasi in Uttar Pradesh. Kosala, Awadh, Lucknow region of Uttar Pradesh. And Vajji or Vajji is a region of North Bihar. Malla, Gorakhpura. Chedi, eastern parts of Bundelkanda. Vastas region of Allahabad. Kuru, Delhi. Panchala, region of Bareilly. Mastyas, region of Jaipura. Surasena, Mathura in Uttar Pradesh. Asmaka, Godavari Valley. Avanti, Vijjini in Madhya Pradesh. Gandhara, region of Rawalpindi and Kabul. Kamboja in Afghanistan. These are all important Mahajanapadas ruled in 6th century BC. So, and their regions where they ruled in present, which area is called Anga. These are all the important areas during present day. Understood? What do you understand about in this Janapadas? Later Vedic period Admele, ಆರ್ಯನ್ಸ್ ಗಂಗಾ ವ್ಯಾಲಿಯ ಸುತ್ತಮುತ್ತ ಅಲ್ಲಿ ರೂಲ್ ಮಾಡಿ ಅಲ್ಲಿ ಕೆಲವೊಂದು ಡಿವೈಡ್ ಮಾಡ್ತಾರೆ ಟ್ರೈಬ್ಸನ್ನು. ಸೊ ಅವರಲ್ಲಿ ಒಬ್ಬ ನಾಯಕನನ್ನು ನೇಮಕ ಮಾಡ್ತಾರೆ, ಅವನನ್ನು ರಾಜನ್ ಅಂತ ಕರಿತಾ ಇದ್ರು. ಸೊ ಈ ಜನ ಆರ್ ಟ್ರೈಬ್ಸ್ ಏನಾಗ್ತಾರೆ, ತಮ್ಮ ಸಂಖ್ಯೆಯಲ್ಲಿ ಜಾಸ್ತಿ ಆಗ್ತಾ ಹೋದ ಹಾಗೆ ಅವರು ತಮ್ಮದೇ ಆದಂಥ ಒಂದು ಗ್ರೂಪನ್ನು ಮಾಡ್ಕೊಳ್ತಾರೆ. ದಟ್ ಈಸ್ ಕಾಲ್ಡ್ ಜನಪದ. ಸೊ ಜನಪದ ಅಂದರೆ ಏನಪ್ಪ ಅಂದರೆ ಲಿಟರಲಿ ಮೀನ್ ಫೂಟ್ ಫೋಲ್ಡ್ ಆಫ್ ಟ್ರೈಬ್ಸ್ ಅಂತ ಹೇಳ್ಬೋದು. ಸೊ ಇವರು ಮಗದ, ಕೋಸಲ, ಅವಂತಿ ಈ ಬಹಳಷ್ಟು 16 ಜನಪದಗಳಿದೆ ರೂಲ್ ಮಾಡ್ತಾರೆ. ಅವರಲ್ಲಿ ಇಂಪಾರ್ಟೆಂಟ್ ಯಾರು ಅಂದರೆ ಮಗದ, ಕೋಸಲ ಮತ್ತು ಅವಂತಿ ಅಂತ ಹೇಳ್ಬೋದು. 6th ಸೆಂಚುರಿನಲ್ಲಿ ಈ ಮಹಾಜನಪದ ಮಗದ ದೇ ಆರ್ ಮೈಟಿ ಒನ್ ಅಂತಲೇ ಹೇಳ್ಬೋದು. ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಮನಾರ್ಕಿಸ್ ಅಂತ ಹೇಳ್ಬೋದು. ಇವರು ರಿಪಬ್ಲಿಕ್ ಮೂಲಕ ಅಡ್ಮಿನಿಸ್ಟ್ರೇಷನ್ನ ಮಾಡ್ತಕ್ಕಂಥವ್ರು. ನಮಗೆ ಆರ್ಕಿಯಾಲಜಿಸ್ಟ್ ಹ್ಯಾವ್ ಎಸ್ಕವೇಟ್ ಆರ್ಕಿಯಾಲಜಿಸ್ಟ್ ಎಸ್ಕವೇಟ್ ದ ನಂಬರ್ ಆಫ್ ಸೆಟ್ಲ್ಮೆಂಟ್ಸ್ ಇನ್ ದಿಸ್ ಜನಪದಾಸ್ ಸಚ್ ಆಸ್ ಪುರಾಣ ಕಿಲಾ ಇನ್ ಡೆಲ್ಲಿ, ಅಸ್ತಿನಾಪುರ ನಿಯರ್ ಮೀರತ್ ಆ್ಯಂಡ್ ಅತ್ರಂಜ ಕಿರಾ ನಿಯರ್ ಎತ್ರಾ ಇನ್ ಉತ್ತರ ಪ್ರದೇಶ್ ಎಕ್ಸೆಟ್ರಾ. ಆರ್ಕಿಯಾಲಜಿಸ್ಟು ಎಲ್ಲೆಲ್ಲಿ ಇವರು ಸೆಟಲ್ ಆಗಿದ್ರು ಜನಪದಾಸ್ ಅನ್ನೋದನ್ನು ಹೇಳ್ತಾರೆ. ಡೆಲ್ಲಿ ಹತ್ರ ಪುರಾಣ ಕೈಲಿನಲ್ಲಿ ವಾಸ ಮಾಡ್ತಾಯಿದ್ರು, ಅಲ್ಲಿದ್ದರು, ನಂತರ ಅಸ್ತಿನಾಪುರದಲ್ಲಿದ್ದರು, ನಂತರ ಅತ್ರಂಜಕಿರಾ. ದೀಸ್ ಆರ್ ಆಲ್ ದ ಇಂಪಾರ್ಟೆಂಟ್ ಜನಪದಾಸ್ ರೂಲ್ಡ್ ಇನ್ ದಟ್ ಏರಿಯಾ.
ಸೊ ಹಾಗಾದರೆ ದೇ ಆರ್ ಮೊನಾರ್ಕೀಸ್ ಆ್ಯಂಡ್ ರಿಪಬ್ಲಿಕ್ಸ್. ಮೋಸ್ಟ್ ಆಫ್ ದ ಮಹಾನ್ ಜನಪದಾಸ್ ಏನಾಗಿದ್ರು, ದೇ ಆರ್ ಮೊನಾರ್ಕೀಸ್, ಸರ್ವಾಧಿಕಾರಿಗಳು, ಇನ್ ವಿಚ್ ಹೆಡ್ ಆಫ್ ದ ಸ್ಟೇಟ್ ವಾಸ್ ಮೊನಾರ್ಕ್ ಆರ್ ಕಿಂಗ್ ಅಂತ ಕರಿತಾ ಇದ್ರು. ಈ ವಾಸ್ ಎ ಹೆರಿಟರಿ ರೂಲರ್ ವಿತ್ ದ ಥ್ರೋನ್ ಪಾಸಿಂಗ್ ಫ್ರಮ್ ಫಾದರ್ ಟು ಸನ್. ದ ಕಿಂಗ್ ಪೊಸಿಷನ್ ವಾಸ್ ಮೇಡ್ ಸ್ಟ್ರಾಂಗ್ ಬಿಕಾಸ್ ಈ ಹ್ಯಾಡ್ ಲಾರ್ಜ್ ಆರ್ಮಿ ಆ್ಯಂಡ್ ಡೈವರ್ಸ್ ಸೋರ್ಸ್ ಆಫ್ ರೆವೆನ್ಯೂ. ಫಾರ್ ಎಕ್ಸಾಂಪಲ್ ಮಗಧ ಆ್ಯಂಡ್ ಅವಂತಿ. ಅಂಡರ್ಸ್ಟುಡ್. ಮೋಸ್ಟ್ ಆಫ್ ದ ಮಹಾಜನಪದಾಸ್ ಏನಾಗಿದ್ರು, ಮೊನಾರ್ಕಿಸ್ ಆಗಿದ್ರು. ಮೊನಾರ್ಕಿ ಮೀನ್ಸ್ ಕಿಂಗ್ ಅಂತೇಳಿ. ಅವ ಕಿಂಗ್ ಹೇಗಿತ್ತು ಮೊನಾರ್ಕಿ ರೂಲಲ್ಸಲ್ಲಿ ಅಂದರೆ ಅದು ಹೆರಿಡಿಟರಿ ಆಗಿತ್ತು. ಸೊ ತಂದೆ ಆದಮೇಲೆ ಆ ಥ್ರೋನನ್ನು ಸನ್ಗೆ ಕೊಡಲಾಗ್ತಾ ಇತ್ತು, ಕಿರೀಟವನ್ನು. ದ ಕಿಂಗ್ ಪೊಸಿಷನ್ ವಾಸ್ ಮೇಡ್ ಸ್ಟ್ರಾಂಗ್ ಬಿಕಾಸ್ ಈ ಹ್ಯಾಡ್ ಲಾರ್ಜ್ ಆರ್ಮಿ ಆ್ಯಂಡ್ ಡೈವರ್ಸ್ ಸೋರ್ಸ್ ಆಫ್ ರೆವೆನ್ಯೂ. ಫಾರ್ ಎಕ್ಸಾಂಪಲ್ ಮಗಧ ಮತ್ತು ಅವಂತಿ ಅಂತ ಹೇಳ್ಬೋದು. ನಂತರ ಇನ್ನೊಂದು ರೀತಿಯ ಜನಪದ ನೋಡ್ತೇವೆ, ಅವ್ರ ರಿಪಬ್ಲಿಕ್ಸ್. ದ ರಿಪಬ್ಲಿಕ್ಸ್ ವಾರ್ ರೂಲ್ಡ್ ಬೈ ದ ಗ್ರೂಪ್ಸ್ ಆಫ್ ಪವರ್ಫುಲ್ ಪೀಪಲ್ ಎಲೆಕ್ಟೆಡ್ ಬೈ ದ ಕಾಮನ್ ಪೀಪಲ್ ಆಫ್ ದ ರಿಪಬ್ಲಿಕ್. ಕಿನ್ಶಿಪ್ ವಾಸ್ ನಾಟ್ ಹೆರಿಡಿಟರಿ. ಆಲ್ ಡಿಸಿಷನ್ಸ್ ವಾರ್ ಟೇಕನ್ ಡೆಮೋಕ್ರೆಟಿಕಲಿ. ಶಂಕ್ಯಾಸ್ ಆ್ಯಂಡ್ ಚವೀಸ್ ವಾರ್ ದ ಇಂಪಾರ್ಟೆಂಟ್ ರಿಪಬ್ಲಿಕ್ಸ್ ಆಫ್ ದ ಸಿಕ್ಸ್ ಸೆಂಚುರಿ ಬಿ ಸಿ. ಸಿಕ್ಸ್ ಸೆಂಚುರಿ ಬಿ ಸಿನಲ್ಲಿ ಒಂದು ಕಡೆ ಮೊನಾರ್ಕಿ ರೂಲ್ ನೋಡ್ತೇವೆ, ಇನ್ನೊಂದು ಕಡೆ ರಿಪಬ್ಲಿಕ್ಸ್ ನೋಡ್ತೇವೆ. ರಿಪಬ್ಲಿಕ್ಸ್ ಅಂದರೆ ಇಲ್ಲಿ ರೂಲ್ ಮಾಡುವಂಥವನು ಪವರ್ಫುಲ್ ಒಂದು ಗ್ರೂಪ್ ಆಫ್ ಪೀಪಲ್ ಏನಿರ್ತಾರೆ ಎಲೆಕ್ಟೆಡ್ ಬೈ ದ ಅವರು ಕಾಮನ್ ಪೀಪಲಿಂದ ಎಲೆಕ್ಟ್ ಆಗಿರ್ತಕ್ಕಂಥವ್ರು. ಕಿನ್ಶಿಪ್ ಇವರಿಗೆ ಹೆರಿಡಿಟರಿ ಆಗಿತ್ತೆ. ಆ ಎಲ್ಲ ಡಿಸಿಷನ್ಸನ್ನು ಅವರು ಡೆಮೋಕ್ರೆಟಿಕಲಿ ಜನಗಳ ಪ್ರಜೆಗಳಿಗೆ ಇಂಪಾರ್ಟೆನ್ಸನ್ನು ಕೊಡ್ತಾಯಿದ್ರು. ಈ ರೀತಿ ರಿಪಬ್ಲಿಕ್ ರೂಲ್ ನಾವೆಲ್ಲಿ ನೋಡ್ತೇವೆ ಅಂದರೆ ಶಕ್ಯಾಸ್ ಮತ್ತು ಲಿಚ್ಚವೀಸ್ ಅಂತ ಲಿಚ್ಚವೀಸ್ಗಳಲ್ಲಿ ನೋಡ್ತೇವೆ. ಸೊ ದೀಸ್ ಆರ್ ಇಂಪ ಇನ್ ಸಿಕ್ಸ್ ಸೆಂಚುರಿ ಬಿ ಸಿ. ನೆಕ್ಸ್ಟ್ ವೆಜ್ಜಿ ವಿತ್ ಇಸ್ ಕ್ಯಾಪಿಟಲ್ ಆಫ್ ವೈಶಾಲಿ. ವೆಜ್ಜಿ ವಜ್ಜಿಯ ರೂಲ್ ಮಾಡ್ತಕ್ಕಂಥ ಅವರ ಒಂದು ಕ್ಯಾಪಿಟಲ್ ಯಾವುದಾಗಿತ್ತು, ವೈಶಾಲಿ, ಬಿಹಾರ ಹತ್ರ ಇದೆ. ಇಟ್ ಈಸ್ ಅ ಒನ್ ಆಫ್ ದ ರಿಪಬ್ಲಿಕ್. ದ ರಿಪಬ್ಲಿಕ್ ವಾಸ್ ಕಾಲ್ಡ್ ದ ಗಣ ಅಥವಾ ರಿಪಬ್ಲಿಕ್ಸನ್ನು ಏನಂತ ಕರಿತಾ ಇದ್ರು ಅವರು ಅಂದರೆ ಗಣ ಆರ್ ಸಂಘ. ಇನ್ ದ ಗಣ ಆರ್ ಸಂಘ ದೇರ್ ವರ್ ಮೆನಿ ರೂಲರ್ಸ್. ದೇ ವರ್ ಕಾಲ್ಡ್ ಆ್ಯಸ್ ರಾಜನ್ಸ್. ದೀಸ್ ರಾಜನ್ಸ್ ಮೀಟ್ ದ ಅಸೆಂಬ್ಲೀಸ್ ಆ್ಯಂಡ್ ಟುಕ್ ಕ್ಯಾನ್ ಡಿಸಿಷನ್ ಥ್ರೂ ದ ಡಿಸ್ಕಷನ್ ಆ್ಯಂಡ್ ಡಿಬೇಟ್. ಹವೆವರ್ ದ ವುಮೆನ್ ದಾಸಾಸ್ ಆ್ಯಂಡ್ ಕಮಕರಾಸ್ ಕುಡ್ ನಾಟ್ ಪಾರ್ಟಿಸಿಪೇಟ್ ಇನ್ ದೀಸ್ ಅಸೆಂಬ್ಲೀಸ್. ಬೋತ್ ಬುದ್ಧ ದ ಫೌಂಡರ್ ಆಫ್ ಬುದ್ಧಿಸಮ್ ಆ್ಯಂಡ್ ಮಹಾವೀರ ದ ಫೌಂಡರ್ ಆಫ್ ಜೈನಿಸಮ್ ಬಿಲಾಂಗ್ ಟು ದೀಸ್ ರಿಪಬ್ಲಿಕ್ಸ್. ಸಚ್ ರಿಪಬ್ಲಿಕ್ ಶೋ ಹೌ ಫ್ರಮ್ ದ ವೆರಿ ಏನ್ಷಿಯಂಟ್ ಟೈಮ್ ಡೆಮೋಕ್ರಸಿ ಪ್ರಿವಲೈಡ್ ಇನ್ ಇಂಡಿಯಾ. ಸೊ ಇಲ್ಲಿ ನಾವು ರಿಪಬ್ಲಿಕ್ಸಲ್ಲಿ ಡೆಮೋಕ್ರೆಟಿಕ್ ರೂಲನ್ನು ನೋಡ್ತೇವೆ. ಸೊ ಈಗ ವಜ್ಜಿನಲ್ಲಿ, ವಜ್ಜಿ ಈಸ್ ದ ಕ್ಯಾಪಿಟಲ್ ಆಫ್ ವೈಶಾಲಿ ಆಗಿತ್ತು. ವೈಶಾಲಿ ಇಟ್ ಈಸ್ ದ ರಿಪಬ್ಲಿಕ್ ವಾಸ್ ಕಾಲ್ಡ್ ಗಣ ಅಂತ ಕರಿತಾ ಇದ್ರು. ದೇವರ್ ಕಾಲ್ಡ್ ಅದನ್ನು ರೂಲ್ ಮಾಡೋನನ್ನು ರೂಲರ್ಸನ್ನು ರಾಜಾಸ್ ಅಂತ ಕರಿತಾ ಇದ್ರು. ಸೊ ಅವರು ತಮ್ಮದೇ ಆದಂಥ ಅಸೆಂಬ್ಲಿಗಳ ಮೂಲಕ ತಮ್ಮ ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ತಾ ಇದ್ರು. ಇದರಲ್ಲಿ ವುಮೆನ್ಸು, ದಾಸಾಸು, ಕಮಾರಾಕಾರಾಸು ಕುಡ್ ಬಿ ನಾಟ್ ಪಾರ್ಟಿಸಿಪೇಟ್ ಮಾಡ್ತಾ ಇರಲಿಲ್ಲ ಈ ಅಸೆಂಬ್ಲಿನಲ್ಲಿ ಅಂತ ನಾವು ಬೋಧ ಬುದ್ಧ ಫೌಂಡರ್ ಆಫ್ ಬುದ್ಧಿಸಮ್, ಮಹಾವೀರ ಫೌಂಡರ್ ಬಿಲಾಂಗ್ ಟು ದಿಸ್ ರಿಪಬ್ಲಿಕ್ಸ್. ನಾವೇನು ಬುದ್ಧ ಗ್ರೇಟ್ ಬುದ್ಧಿ ಬೌದ್ಧಿಸಮನ್ನು ಎಸ್ಟಾಬ್ಲಿಷ್ ಮಾಡಿದ್ರಲ್ವಾ, ಮಹಾವೀರ ಮತ್ತು ಬುದ್ಧ ಇವರು ಸಹ ಈ ಒಂದು ರಿಪಬ್ಲಿಕ್ಗೆ ಸೇರಿದಂಥವರಾಗಿದ್ದರು. ಸೊ ಇಲ್ಲಿ ದ ವೆರಿ ಏನ್ಷಿಯಂಟ್ ಟೈಮ್ಸಲ್ಲೇ ಡೆಮಾಕ್ರಟಿ ಇಂಡಿಯಾದಲ್ಲಿ ಪ್ರಿವೈಲ್ ಆಗಿತ್ತು ಅಂತ ನಮಗೆ ಗೊತ್ತಾಗುತ್ತೆ. ಸೊ ನಾವು ಇಲ್ಲಿ ನೆಕ್ಸ್ಟ್ ಯು ಲರ್ನ್ ಅಬೌಟ್ ದ ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಮೊನಾರ್ಕೀಸ್ ಆ್ಯಂಡ್ ರಿಪಬ್ಲಿಕ್ ಅಂತ ನೋಡೋಣ. ಏನು ರಿಪಬ್ಲಿಕ್ಸು ಮೊನಾರ್ಕಿಲಿ ಡಿಫ್ರೆನ್ಸ್ ಇದೆ ಅಂದರೆ, ಇನ್ ಮೊನಾರ್ಕೀಸಲ್ಲಿ ಏನಾಗುತ್ತೆ, ದ ಕಿಂಗ್ಸ್ ಕ್ಲೈಮ್ ದ ರೆವಿನ್ಯೂ ಆರ್ ಟ್ಯಾಕ್ಸ್ ಫ್ರಮ್ ದಟ್ ಪೀಸೆಂಟ್ಸ್. ಇನ್ ದ ರಿಪಬ್ಲಿಕ್ಸ್ ಟ್ಯಾಕ್ಸ್ ವಾಸ್ ಕ್ಲೈಮ್ ಬೈ ದ ಎಂಟೈರ್ ರೂಲಿಂಗ್ ಗ್ರೂಪ್. ಈಚ್ ಮೆಂಬರ್ ಆಫ್ ದ ರೂಲಿಂಗ್ ಗ್ರೂಪ್ ಕಾಲ್ಡ್ ಹಿಮ್ಸೆಲ್ಫ್ ರಾಜ ಆ್ಯಂಡ್ ಕ್ಲೈಮ್ ದ ಶೇರ್ ಆಫ್ ದ ರೆವಿನ್ಯೂ. ಇಲ್ಲಿ ಮೊನಾರ್ಕೀಸ್ನಲ್ಲಿ ರಾಜನೇ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇದ್ದ ಪೀಸೆಂಟ್ಸಿಂದ. ಆದರೆ ಇಲ್ಲಿ ರಿಪಬ್ಲಿಕ್ಕಲ್ಲಿ ಏನಾಗುತ್ತೆ, ಎಂಟೈರ್ ಟ್ಯಾಕ್ಸ್ ವಾಸ್ ರೂಲಿಂಗ್ ಗ್ರೂಪ್ ಆಫ್ ಪೀಪಲ್ ಕಲೆಕ್ಟ್ ಮಾಡ್ತಾ ಇದ್ರು, ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ರು ಅಂತ ಹೇಳ್ಬೋದು. ನಂತರ ಇಂದ ಮೊನಾರ್ಕಿನಲ್ಲಿ ಓನ್ ದ ಕಿಂಗ್ ಎ ಮೈಂಟೈನ್ ದ ರೆಗ್ಯುಲರ್ ಆರ್ಮಿ. ಇಡೀ ಆರ್ಮಿಯನ್ನು ಯಾರು ನೋಡ್ಕೊಳ್ತಾರೆ ಮೊನಾರ್ಕಿನಲ್ಲಿ, ರಾಜನೇ ನೋಡ್ಕೊಳ್ತಾ ಇದ್ದ. ವೇರ್ ಆಸ್ ದ ರಿಪಬ್ಲಿಕ್ ಈಸ್ ರಾಜ ಹ್ಯಾಸ್ ಹ್ಯಾಡ್ ಈಸ್ ಓನ್ ಇಂಡಿಪೆಂಡೆಂಟ್ ಆರ್ಮಿ. ಮೊನಾರ್ಕಿಸ್ ವರ್ ರೂಲ್ಡ್ ಬೈ ಸಿಂಗಲ್ ಮೊನಾರ್ಕ್ ಹು ವಾಸ್ ದ ಸೋಲ್ ಡಿಸಿಷನ್ ಮೇಕರ್. ವೆರ್ ಆಸ್ ರಿಪಬ್ಲಿಕ್ಸ್ ಫಂಕ್ಷನ್ಡ್ ಅಂಡರ್ ದ ಕೇರ್ ಆಫ್ ಅಸೆಂಬ್ಲೀಸ್ ವಿಚ್ ವರ್ ಕಂಟ್ರೋಲ್ಡ್ ಬೈ ದ ಗ್ರೂಪ್ ಆಫ್ ಪವರ್ಫುಲ್ ಪೀಪಲ್. ಅಂಡರ್ಸ್ಟುಡ್. ಮೊನಾರ್ಕಿಸ್ ವರ್ ರೂಲ್ಡ್ ಬೈ ದ ಸಿಂಗಲ್ ಮೊನಾರ್ಕ್. ಇಲ್ಲಿ ಮೊನಾರ್ಕಿದಲ್ಲಿ ಒಬ್ಬ ಸಿಂಗಲ್ಲೇ ಎಲ್ಲ ರಾಜ್ಯವನ್ನು ನೋಡ್ಕೊಳ್ತಾನೆ, ಸೋಲ್ ಡಿಸಿಷನ್ ಇರತ್ತಿಲ್ಲ, ಅವಂದೇ ಅಂತಿಮ ತೀರ್ಮಾನ. ಬಟ್ ರಿಪಬ್ಲಿಕ್ಸಲ್ಲಿ ದ ಅಂಡರ್ ದ ಕೇರ್ ಆಫ್ ಅಸೆಂಬ್ಲೀಸ್ಗಳ ಮೂಲಕ ಯಾವುದೇ ವಿಷಯವನ್ನು ಏನು ಮಾಡ್ತಾಯಿದ್ರು ಅವರು, ಡಿಸಿಷನ್ ಅಸೆಂಬ್ಲಿನಲ್ಲಿ ತೊಗೊಳ್ತಾ ಇದ್ರು. ಕಂಟ್ರೋಲ್ ಬೈ ದ ಗ್ರೂಪ್ ಆಫ್ ಪವರ್ಫುಲ್ ಪೀಪಲ್ಸನ್ನು ಕಂಟ್ರೋಲ್ ಮಾಡ್ತಾಯಿದ್ರು. ಸೊ ದೀಸ್ ಆರ್ ಆಲ್ ದ ಇಂಪಾರ್ಟೆಂಟ್ ಡಿಫ್ರೆನ್ಸ್ ಬಿಟ್ವೀನ್ ಮೊನಾರ್ಕೀಸ್ ಆ್ಯಂಡ್ ರಿಪಬ್ಲಿಕ್ಸ್. ಸೊ ಹೇಗಿತ್ತು ಮಹಾಜನಪದ ಲೈಫ್ ಇಂದ ಮಹಾಜನಪದಾಸ್ ನೋಡೋಣ. ಅಡ್ಮಿನಿಸ್ಟ್ರೇಷನ್ ಹೇಗಿತ್ತು, ರೆವಿನ್ಯೂ ಸಿಸ್ಟಮ್ ಹೇಗಿತ್ತು, ಟ್ರೇಡ್ ಆ್ಯಂಡ್ ಕಾಮರ್ಸ್ ಹೇಗಿತ್ತು, ಸೊಸೈಟಿ ಹೇಗಿತ್ತು ಅನ್ನೋದನ್ನು ನೋಡೋಣ. ಸೊ ಮೋಸ್ಟ್ ಆಫ್ ದ ಮಹಾಜನಪದಾಸ್ ಹ್ಯಾಡ್ ಕ್ಯಾಪಿಟಲ್ ವಿಚ್ ವಾಸ್ ಪ್ರೊಟೆಕ್ಟೆಡ್ ಬೈ ಯೂಸ್ ವಾಲ್ಸ್ ಆಫ್ ವುಡ್.
bricks or stone built around it. Forts were built to protect the people from attack by the enemy kingdoms. The king was advised by the priest or Purohita and assisted by the minister or Amatyas. In matters of war, the defense he was assisted by the army commander or Senapati. The king maintained a large and well-equipped armies. Soldiers were paid regular salaries by their kings and throughout the year. So, Mahajanapadas ಕ್ಯಾಪಿಟಲ್ ಸುತ್ತ ತಂದೊಂದು ವುಡ್ ವಾಲನ್ನು ಕಟ್ಕೊಳ್ತಾ ಇದ್ದ, ಅಥವಾ ಅದು ವುಡ್ಡಲ್ಲಾಗಿರ್ಬೋದು, ಬ್ರಿಕ್ಸ್ ಆಗಿರ್ಬೋದು, ಸ್ಟೋನಲ್ಲಾಗಿರ್ಬೋದು, ಅಥವಾ ಬಿಲ್ಟ್ ಮಾಡ್ತಾ ಇದ್ದ. ಯಾಕೆಂದರೆ ಅಲ್ಲಿನ ಜನರನ್ನು ಬೇರೆ ಎನಿಮೀಸ್ನಿಂದ ಅಟ್ಯಾಕ್ ಮಾಡೋದನ್ನು ತಪ್ಪಿಸೋದಕ್ಕಾಗಿ. ಅಲ್ಲಿ ರಾಜನಿಗೆ ಸಹಾಯ ಮಾಡಲಿಕ್ಕೆ ಯಾರಿರ್ತಾ ಇದ್ರು? ಪುರೋಹಿತ. ಅವನನ್ನು ಅಮಾತ್ಯ ಅಂತ ಕರಿತಾ ಇದ್ರು. ರಾಜನಿಗೆ ಸಹಾಯ ಮಾಡುವಂಥ ಮಂತ್ರಿಯನ್ನು ಏನಂತ ಕರೀತಾರೆ? ಅಮಾತ್ಯ. ನಂತರ ರಾಜನಿಗೆ ಅಸಿಸ್ಟ್ ಮಾಡುವಂತಹ ಒಂದು ಕಮಾಂಡರ್ ಇರ್ತಾ ಇದ್ದ, ಅವನನ್ನು ಸೇನಾಪತಿ ಅಂತ ಹೇಳ್ತಾ ಇದ್ರು. ಒಟ್ಟಿನಲ್ಲಿ ಕಿಂಗ್ ದೊಡ್ಡ ಮತ್ತು ಇಕ್ವಿಪೈಡ್ ಆರ್ಮಿಯನ್ನು ಮೇಂಟೈನ್ ಮಾಡ್ತಾ ಇದ್ದ. ಸೊ ಅವರಿಗೆ ಸೋಲ್ಜರ್ಸ್ಗೆ ರೆಗ್ಯುಲರ್ ಸ್ಯಾಲ್ರಿಯನ್ನು ಕಿಂಗ್ನೇ ವರ್ಷ ಥ್ರೂ ಔಟ್ ದ ಇಯರ್ ಕೊಡಬೇಕಾಗ್ತಾ ಇತ್ತು. ನೆಕ್ಸ್ಟ್, ರೆವೆನ್ಯೂ ಸಿಸ್ಟಮ್ ಹೇಗಿತ್ತು? ಟು ಮೇಂಟೈನ್ ದ ಬಿಗ್ ಸ್ಟೇಟ್ಸ್ ಎ ಲಾರ್ಜ್ ಆರ್ಮಿ, ದ ಕಿಂಗ್ ಕಲೆಕ್ಟ್ ದ ಟ್ಯಾಕ್ಸ್ ರೆಗ್ಯುಲರ್ಲಿ. ರಾಜನಿಗೆ ತುಂಬ ದೊಡ್ಡ ರಾಜ್ಯವನ್ನು ಅವನು ಮೇಂಟೈನ್ ಮಾಡಬೇಕಾಗಿತ್ತು, ಮತ್ತು ಆರ್ಮಿಯನ್ನು ಮೇಂಟೈನ್ ಮಾಡಬೇಕಾಗಿತ್ತು. ಅದಕ್ಕೆ ಅವನಿಗೆ ಹಣ ಎಲ್ಲಿಂದ ಬರ್ತಾ ಇತ್ತು ಅಂದರೆ, ಈ ಕಲೆಕ್ಟೆಡ್ ದ ಟ್ಯಾಕ್ಸಸ್ಸು. ಟ್ಯಾಕ್ಸ್ ವರ್ ಪೇಡ್ ಇನ್ ದ ಫಾರ್ಮರ್ಸ್, ಆರ್ಟಿಷಿಯನ್ಸ್ ಆ್ಯಂಡ್ ಟ್ರೇಡರ್ಸ್. ಇವರಿಂದ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿ ಟ್ಯಾಕ್ಸ್ ಕುಡ್ ಬಿ ಪೇಡ್ ಬೋತ್ ಇನ್ ಕ್ಯಾಶ್ ಆರ್ ಕೈಂಡ್ ರೂಪದಲ್ಲೂ ಕೊಡ್ಬೋದಾಗಿತ್ತು. ಟ್ಯಾಕ್ಸಸ್ ಆನ್ ಕ್ರಾಪ್ಸ್ ವರ್ ದ ಮೋಸ್ಟ್ ಇಂಪಾರ್ಟೆಂಟ್ ಬಿಕಾಸ್ ಫಾರ್ಮಿಂಗ್ ವಾಸ್ ದ ಮೇನ್ ಆಕ್ಯುಪೇಷನ್. ಯಾಕೆ ಅವ್ರು ಟ್ಯಾಕ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು ಅಂದರೆ, ಅಲ್ಲಿ ಫಾರ್ಮಿಂಗ್ ಅವರ ಇಂಪಾರ್ಟೆಂಟ್ ಆಕ್ಯುಪೇಷನ್ ಯಾವುದು? ಫಾರ್ಮಿಂಗ್. ಜನರಲಿ ದ ಟ್ಯಾಕ್ಸ್ ವಾಸ್ ಫಿಕ್ಸ್ಡ್ ಅಬೌಟ್ ದ 1/6 ಆಫ್ ದ ಟೋಟಲ್ ಪ್ರೊಡ್ಯೂಸ್. ಕ್ರಾಫ್ಟ್ಸ್ಮೆನ್ ಯೂಸ್ಡ್ ಟು ಪೇ ದ ಟ್ಯಾಕ್ಸ್ ಇನ್ ದ ಫಾರ್ಮ್ ಆಫ್ ಫ್ರೀ ಲೇಬರ್ ಟು ದ ಕಿಂಗ್. ದೇರ್ ವರ್ ಟ್ಯಾಕ್ಸಸ್ ಆನ್ ಗೂಡ್ಸ್ ಬ್ರಾಟ್ ಆ್ಯಂಡ್ ಸೋಲ್ಡ್. ಪ್ಯಾಸ್ಟ್ರಲ್ ಪೀಪಲ್ ಪೇಡ್ ಟ್ಯಾಕ್ಸಸ್ ಇನ್ ದ ಫಾರ್ಮ್ ಆಫ್ ಅನಿಮಲ್ಸ್ ಆ್ಯಂಡ್ ಅನಿಮಲ್ಸ್ ಪ್ರೊಡ್ಯೂಸ್ಡ್ ಲೈಕ್ ಎ ಮಿಲ್ಕ್ ಆರ್ ಗೀ. ಈವನ್ ಹಂಟರ್ಸ್ ಆ್ಯಂಡ್ ಫಾರೆಸ್ಟ್ ಡ್ವೆಲರ್ಸ್ ಗೇವ್ ದ ಫಾರೆಸ್ಟ್ ಪ್ರೊಡ್ಯೂಸ್ ಆಸ್ ಟ್ಯಾಕ್ಸಸ್. ಅಂಡರ್ಸ್ಟುಡ್? ದೇರ್ ಆರ್ ಟ್ಯಾಕ್ಸಸ್ ಆನ್ ಗೂಡ್ಸ್ ಬ್ರಾಟ್ ಆ್ಯಂಡ್ ಸೋಲ್ಡ್. ರಾಜ ಅವನಿಗೆ ಇಸ್ಕೊಂಡು ಅದನ್ನು ಸೋಲ್ಡ್ ಮಾಡಿ ಅದನ್ನು ಜನರಿಗೆ ಅನಿಮಲ್ಸ್ ಪ್ರೊಡ್ಯೂಸ್ ಮಾಡಲಿಕ್ಕೆ ಕೊಡ್ತಾ ಇದ್ದ, ಗೀ, ಮಿಲ್ಕ್ ಅಥವಾ ಇವು ಅನಿಮಲ್ ಪ್ರೊಡ್ಯೂಸ್ಗೆ. ಈವನ್ ಹಂಟರ್ಸ್ ಆ್ಯಂಡ್ ಫಾರ್ಡ್ಯೂಲ್ಸ್ ಆಲ್ಸೋ ಫಾರೆಸ್ಟ್ ಪ್ರೊಡ್ಯೂಸ್ ಆಸ್ ಟ್ಯಾಕ್ಸಸ್. ಇವತ್ತು ಹಂಟರ್ಸು ಮತ್ತು ಫಾರೆಸ್ಟಲ್ಲಿ ಕೆಲಸ ಮಾಡುವವರು ಸಹ ಏನು ಮಾಡಬೇಕಾಗಿತ್ತು? ಟ್ಯಾಕ್ಸನ್ನು ಕೊಡಬೇಕಾಗಿತ್ತು. ಸೊ ದೀಸ್ ಆರ್ ಆಲ್ ದ ಇಂಪಾರ್ಟೆಂಟ್. ಹೀಗೆ ಅವರು ರೆವೆನ್ಯೂ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾಯಿದ್ರು. ಟ್ರೇಡ್ ಆ್ಯಂಡ್ ಕಾಮರ್ಸ್ ಹೇಗಿತ್ತು? ಟ್ರೇಡ್ ಟೌನ್ಸ್ ಡೆವಲಪ್ ಆಗಿರೋದ್ರಿಂದ ದೇ ಆರ್ ದ ಸೆಂಟರ್ ಆಫ್ ದ ಟ್ರೇಡ್ ಆ್ಯಂಡ್ ಕಾಮರ್ಸ್ ಆಗ್ತಾ ಇತ್ತು. ಮರ್ಚೆಂಟ್ಸ್ ಆ್ಯಂಡ್ ಆರ್ಟಿಷಿಯನ್ ಲಿವ್ಡ್ ಇನ್ ದ ಟೌನ್ಸ್. ದ ಟ್ರೇಡರ್ಸ್ ಆ್ಯಂಡ್ ಕ್ರಾಫ್ಟ್ಸ್ಮೆನ್ಸ್ ಫಾರ್ಮ್ ದೇರ್ ಅಸೋಸಿಯೇಷನ್ಸ್ಗಳನ್ನು ಮಾಡ್ಕೊಳ್ತಾ ಇದ್ರು, ವಿಚ್ ಲುಕ್ ಆಫ್ಟರ್ ದ ಇಂಟ್ರೆಸ್ಟ್ ಆಫ್ ದ ಪರ್ಟಿಕ್ಯುಲರ್ ಗ್ರೂಪ್ಸ್. ದೀಸ್ ಅಸೋಸಿಯೇಷನ್ಸ್ ವರ್ ಕಾಲ್ಡ್ ಶ್ರೇಣೀಸ್. ಇವರಲ್ಲಿ ಟ್ರೇಡ್ ಆ್ಯಂಡ್ ಕಾಮರ್ಸ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಟೌನ್ಸ್ಗಳು ತುಂಬ ಕಂಡು ಬಂದಿರೋದ್ರಿಂದ ಕ್ರಾಫ್ಟ್ಸ್ಮನ್ಗಳಿಗೆ ತುಂಬ ಇಂಪಾರ್ಟ್. ಟ್ರೇಡರ್ಸ್ಗೆ ಅವ್ರು ತಮ್ಮದೇ ಆದಂಥ ಅಸೋಸಿಯೇಷನ್ಸ್ಗಳನ್ನು ಮಾಡ್ಕೊಳ್ತಾ ಇದ್ರು, ಅವರ ಇಂಟ್ರೆಸ್ಟ್ಗೆ ತಕ್ಕ ಹಾಗೆ. ಪರ್ಟಿಕ್ಯುಲರ್ ಗ್ರೂಪ್ನವರು ಆ ಒಂದು ಅಸೋಸಿಯೇಷನ್ ಏನಂತ ಕರಿತಾ ಇದ್ರು ಅಂದರೆ ಶ್ರೇಣೀಸ್. ಟ್ರೇಡ್ ಆ್ಯಂಡ್ ಕಾಮರ್ಸ್ ಫ್ಲೋರಿಶ್ ಇನ್ ದಿಸ್ ಪಿರಿಯಡ್ ಡ್ಯೂ ಟು ದ ಇಂಟ್ರೊಡಕ್ಷನ್ ಆಫ್ ಮನಿ. ಮೆಟಲ್ ಕಾಯಿನ್ಸ್ ಮೇಡ್ ಆಫ್ ದ ಸಿಲ್ವರ್ ಆರ್ ಕಾಪರ್ ವರ್ ಇಂಟ್ರೊಡ್ಯೂಸ್. ದೇರ್ ಆರ್ ಕಾಲ್ಡ್ ಪಂಚ್ ಮಾರ್ಕ್ಡ್ ಕಾಯಿನ್ಸ್. ಟ್ರೇಡ್ ಯಾವ ರೀತಿ ನಡೀತಾ ಇತ್ತು, ಇದಕ್ಕೆ ಮೀಡಿಯೇಟರ್ ಯಾವುದು ಅಂದರೆ ಮೆಟಲ್ ಮನಿಯನ್ನು ಇಂಟ್ರೊಡಕ್ಷನ್ ಬಳಸ್ತಾ ಇದ್ರು. ಯಾವುದನ್ನು? ಮೆಟಲ್ ಕಾಯಿನ್ಸನ್ನು. ಸಿಲ್ವರ್ ಕಾಪರ್ನ ಯೂಸ್ ಮಾಡುವಂತಹ ಕಾಯಿನ್ಸನ್ನು ದೇ ಯೂಸ್ ಮಾಡ್ತಾಯಿದ್ರು. ದೀಸ್ ಆರ್ ಕಾಲ್ಡ್ ಪಂಚ್ ಮಾರ್ಕ್ಡ್ ಕಾಯಿನ್ಸ್ ಬಿಕಾಸ್ ದೀಸ್ ಮೆಟಲ್ಸ್ ವರ್ ಪಂಚ್ಡ್ ವಿತ್ ಇಮೇಜಸ್ ಸಚ್ ಆಸ್ ಎ ಟ್ರೀ, ಫಿಶ್, ಬುಲ್, ಎಲಿಫೆಂಟ್ ಎಕ್ಸೆಟ್ರಾ. ದ ಇಂಟ್ರೊಡಕ್ಷನ್ ಆಫ್ ಮನಿ ಎಕಾನಮಿ ಲೆಡ್ ಟು ದ ಗ್ರೋತ್ ಆಫ್ ಟ್ರೇಡ್ ಆ್ಯಂಡ್ ಕಾಮರ್ಸ್. ಸೊ ಒಟ್ಟಿನಲ್ಲಿ ಪಂಚ್ ಮಾರ್ಕ್ಡ್ ಕಾಯಿನ್ಸನ್ನು ಇವರು ಮನಿ ಎಕಾನಮಿಯಲ್ಲಿ ಜಾಸ್ತಿ ನಾವು ನೋಡ್ತಕ್ಕಂಥದ್ದನ್ನು ನೋಡ್ತೀವಿ. ಈ ರೀತಿಯ ಮನಿ ಎಕಾನಮಿಯನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಯಾವ ಪೀರಿಯಡಲ್ಲಿ? ಮಹಾಜನಪದ ಪೀರಿಯಡಲ್ಲಿ ಅಂತ ಹೇಳ್ಬೋದು. ಆ್ಯಂಡ್ ಸೊಸೈಟಿ ಹೇಗಿತ್ತು ಇನ್ ದ ಪೀರಿಯಡ್ ಆಫ್ ಮಹಾಜನಪದಾಸ್? ಬೈ ದಿಸ್ ಟೈಮ್ ಸೊಸೈಟಿ ಕೇಮ್ ಟು ಬಿ ರಿಜಿಡ್ಲಿ ಡಿವೈಡೆಡ್ ಇನ್ ಟು ಫೋರ್ ವರ್ಣಾಸ್. ಬ್ರಾಹ್ಮಣ, ಕ್ಷತ್ರಿಯ, ವೈಷ್ಣವ, ಶೂದ್ರ ಅಂತ ನಾಲ್ಕು ವರ್ಗಗಳಿತ್ತು ಸಮಾಜದಲ್ಲಿ. ಶೂದ್ರಸ್ ಡಿಪ್ರೂವ್ ಬೈ ದ ಆಲ್ ದ ರೈಟ್ಸ್ ಅಂದ್ರೆ ಅಂದ್ರೆ ಗಿವನ್ ದ ಲೋಯೆಸ್ಟ್ ಪೊಸಿಷನ್ ಇನ್ ದ ಸೊಸೈಟಿ. ಶೂದ್ರಸನ್ನು ಎಲ್ಲ ರೈಟ್ಗಳಿಂದ ಇವರು ಡಿಪ್ರೂವ್ ಆಗಿದ್ದರು. ಅಂದರೆ ಅವ್ರಿಗೆ ಯಾವುದೇ ರೈಟ್ಸ್ ಇರಲಿಲ್ಲ ಮೇಲ್ವರ್ಗಕ್ಕೆ. ವರ್ಗ ನಾವು ಕಂಪೇರ್ ಮಾಡಿದ್ರೆ ಅವ್ರು ಲೋಯೆಸ್ಟ್ ಸೊಸೈಟಿನಲ್ಲಿ ಲೋಯೆಸ್ಟ್ ಪೊಸಿಷನಲ್ಲಿ ಇದ್ದರು. ದ ಸೊಸೈಟಿ ವಾಸ್ ಬಿಕಮಿಂಗ್ ಮೋರ್ ಆ್ಯಂಡ್ ಮೋರ್ ಅನ್ಈಕ್ವಲ್ ಡೇ ಬೈ ಡೇ ಅಂತ ಹೇಳ್ಬೋದು. ದ ಲೈಫ್ ಆಫ್ ದ ಹೈಯರ್ ವರ್ಣ ಎಸ್ಪೆಷಲಿ ಬ್ರಾಹ್ಮಣಾಸ್ ಆ್ಯಂಡ್ ಕ್ಷತ್ರಿಯಾಸ್ ವರ್ ಗೈಡೆಡ್ ಬೈ ದ ಕಾನ್ಸೆಪ್ಟ್ ಆಫ್ ಆಶ್ರಮಾಸ್. ಹೈಯರ್ ವರ್ಣಗಳಲ್ಲಿ ತಮ್ಮದೇ ಆದಂತಹ ಒಂದು ಕಾನ್ಸೆಪ್ಟನ್ನು ಅಳವಡಿಸ್ಕೊಂಡಿದ್ರು. ಅವರು ಫೋರ್ ಆಶ್ರಮಗಳನ್ನು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅವರಲ್ಲಿತ್ತು. ಅಂದರೆ ಬ್ರಾಹ್ಮಣಾಚಾರ್ಯ, ಗೃಹಸ್ಥ, ವಾನಪ್ರಸ್ಥ ಆ್ಯಂಡ್ ಸನ್ಯಾಸ. ಸೊ ದೀಸ್ ಆರ್ ಆಲ್ ದ ಇಂಪಾರ್ಟೆಂಟ್ ಕಾನ್ಸೆಪ್ಟ್.
concepts guided by the higher varnas, which are the four stages of ashramas. ಬ್ರಹ್ಮಚಾರ್ಯ ಅದು ಒಂದು ಜೀವನದಲ್ಲಿ ನಾಲ್ಕು ಆಶ್ರಮಗಳನ್ನು ಪ್ರತಿಯೊಬ್ಬರು ಪೂರೈಸಲೇಬೇಕಾಗಿತ್ತು. ಯಾವುದ್ಯಾವುದು ಅಂದರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಆ್ಯಂಡ್ ಸನ್ಯಾಸ. ಸೊ ದೀಸ್ ಆರ್ ಆಲ್ ದ ಇಂಪಾರ್ಟೆಂಟ್ ಥಿಂಗ್ಸ್ ವಿ ಲರ್ನ್ ಇನ್ ದಿಸ್ ಲೆಸನ್. ದೀಸ್ ಆರ್ ದ ಇಂಪಾರ್ಟೆಂಟ್ ಥಿಂಗ್ಸ್ ಅಬೌಟ್ ಫಸ್ಟ್ ಕಿಂಗ್ಡಮ್. ದೀಸ್ ಆರ್ ಕಾಲ್ಡ್ ಫಸ್ಟ್ ಕಿಂಗ್ಡಮ್ಸ್ ಆಫ್ ಇಂಡಿಯಾ. ಸೊ ದೀಸ್ ಮಹಾಜನಪದಾಸ್ ಆರ್ ದ ದಟ್ ಸಿಕ್ಸ್ಟೀನ್ ಮಹಾಜನಪದಾಸ್ ಆರ್ ದೇರ್. ದೀಸ್ ಆರ್ ಆಲ್ ದ ಫಸ್ಟ್ ಕಿಂಗ್ಡಮ್ಸ್ ಆಫ್ ಇಂಡಿಯಾ. ಅಂಡರ್ಸ್ಟುಡ್ ಚಿಲ್ಡ್ರನ್ಸ್? ಸೊ ಐ ಥಿಂಕ್ ಆಲ್ ಆಫ್ ಯು ಅಂಡರ್ಸ್ಟ್ಯಾಂಡ್ ಅಬೌಟ್ ದಿಸ್ ಲೆಸನ್. ಸೊ ಇನ್ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಕಂಟಿನ್ಯೂ. ಸೊ ಬಿಫೋರ್ ಐ ಸ್ಟಾಪ್ ದಿ ಲೆಸನ್, ಒನ್ಸ್ ಅಗೇನ್ ಐ ಟೆಲ್ ಯು, ಯು ರೀಡ್ ದೀಸ್ ದಿಸ್ ಲೆಸನ್ ಟೂ ಆರ್ ತ್ರೀ ಟೈಮ್ಸ್ ಆ್ಯಂಡ್ ದೆನ್ ಯು ಆರ್ ಈಸಿ ಟು ಅಂಡರ್ಸ್ಟ್ಯಾಂಡ್ ಅಬೌಟ್ ದಿಸ್ ಲೆಸನ್. ಅಂಡರ್ಸ್ಟುಡ್? ಐ ಥಿಂಕ್ ಆಲ್ ಆಫ್ ಯು ಅಂಡರ್ಸ್ಟ್ಯಾಂಡ್ ಅಬೌಟ್ ದಿಸ್ ಲೆಸನ್. ಇನ್ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಕಂಟಿನ್ಯೂ. ಟಿಲ್ ನೌ, ಥ್ಯಾಂಕ್ ಯು. ಗುಡ್.